ದೇಶದ್ರೋಹಿ ಹೇಳಿಕೆ ವಿರುದ್ಧ ವಿಧಾನಸಭೆಯಲ್ಲಿ ಗದ್ದಲ, ಪಾಕ್ ಪರ ಘೋಷಣೆ ಕೂಗಿದವರ ಬಂಧನಕ್ಕೆ ಆಗ್ರಹ, ಕಾಂಗ್ರೆಸ್ ಮೇಲೆ ಕೇಸರಿ ಬ್ರಿಗೇಡ್ ರೋಷಾವೇಶ. ಪಾಕ್ ಪರ ಘೋಷಣೆ ಕೂಗಿದ್ದೆ ಆದ್ರೆ ಕಠಿಣ ಕ್ರಮ, ದೇಶದ್ರೋಹಿಗಳನ್ನ ಮಟ್ಟ ಹಾಕಬೇಕಾಗಿದೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ. ನಾಸೀರ್ ಹುಸೇನ್ ಬೆಂಬಲಿಗರ ದೇಶದ್ರೋಹಿ ಘೋಷಣೆ ಆರೋಪ, ಜಿಲ್ಲೆ ಜಿಲ್ಲೆಯಲ್ಲೂ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಕೆಂಡ, ಧಾರವಾಡ, ಮಂಡ್ಯ, ಮೈಸೂರು ಸೇರಿ ರಾಜ್ಯಾದ್ಯಂತ ಪ್ರತಿಭಟನೆ. ಕರುನಾಡಿನಲ್ಲಿ ಕನ್ನಡ ನಾಮಫಲಕ ಡೆಡ್ಲೈನ್ ಅಂತ್ಯ, ಬೆಂಗಳೂರಿನಲ್ಲಿ ಕನ್ನಡ ಪರ ಸಂಘಟನೆಗಳಿಂದ ಕಾಲ್ನಡಿಗೆ ಜಾಥಾ, ಬೃಹತ್ ಮಟ್ಟದ ಕನ್ನಡ ನಾಮಫಲಕಗಳ ಅಭಿಯಾನ. ಟ್ರಕ್ ಟಾಟಾ ಎಸಿ ನಡುವೆ ಭೀಕರ ಅಪಘಾತ, ಸ್ಥಳದಲ್ಲೇ ನಾಲ್ವರ ಸಾವು, 10 ಜನರಿಗೆ ಗಂಭೀರ ಗಾಯ, ಬೀದರ್ನ ಸೇವಾನಗರ ತಾಂಡಾ ಬಳಿ ಅವಘಡ.